ನಾನು ಪ್ರತಾಪ್ ಸಿಂಹ ಮೈಸೂರು ಮತ್ತು ಕೊಡಗಿನ ಸಂಸದ ಈ ಹೈವೇ ಬೆಂಗಳೂರಿನಿಂದ ಹೊರಟ ಕೂಡಲೇ ಪಂಚಮುಖಿ ಗಣೇಶ ದೇವಸ್ಥಾನದ ಹತ್ರ ರ್ಯಾಂಪ್ ಶುರುವಾಗ್ತದೆ ಮೊದಲನೇ ಫ್ಲೈಓವರ್ 4.22 ಕಿಲೋಮೀಟರ್ಸ್ ಸಾಗ್ತದೆ ರಾಮದೇವರ ಬೆಟ್ಟ ಶೋಲೆ ಶೂಟಿಂಗ್ ನಡೆದಂಥ ಜಾಗ ಇಡೀ ಎರಡನ್ನು ದಾಟಿ ಬಂದಾದ ನಂತರ ನಮ್ಮ ಹೊಸ ಅಲೈನ್ಮೆಂಟ್ಗೆ ಬೃಹದಾಕಾರವಾದಂಥ ಒಂದು ಬಂಡೆ ಅಡ್ಡವಾಗಿತ್ತು ಆ ಬಂಡೆಯನ್ನು ಕೂಡ ಒಡೆದು ತೆಗೆದು ರಸ್ತೆಯನ್ನು ನಿರ್ಮಾಣ ಮಾಡಿರುವಂಥದ್ದನ್ನು ನೀವು ಇವತ್ತು ನೋಡ್ಬೋದಾಗಿದೆ ಬೆಂಗಳೂರಿಂದ ಹೊರಟರೆ ಮೈಸೂರಿಗೆ ತಲುಪಬೇಕಾದ್ರೆ 6 ಪ್ರಮುಖ ನಗರಗಳು ಬರ್ತದೆ ಎಲ್ಲ ನಗರಗಳಿಗೂ ಬೈಪಾಸ್ ಕೊಡೋಕ್ಕಾಗಲ್ಲ ಅಂತಹ ಒಂದು ನಗರದಲ್ಲಿ ಮದ್ದೂರು ಕೂಡ ಒಂದು ಹಾಗಾಗಿ ಇಲ್ಲಿ 3.8 ಕಿಲೋಮೀಟರ್ಸ್ ಫ್ಲೈಓವರ್ನ ಮಾಡಿದ್ದೀವಿ ನಿಮ್ಮ ಎದುರುಗಡೆ ಕಾಣ್ಬೋದು ಅದು ಎಟಿಎಂ ಹೋಟೆಲ್ ಇದೆ ಅದರ ಪಕ್ಕದಲ್ಲೇ ಆಕ್ವಾಡಕ್ಟ್ ಇದೆ ನಮ್ಮದು ಅಲ್ಲಿಂದ ರ್ಯಾಂಪ್ ಶುರುವಾಗ್ತಿದೆ ಅಲ್ಲಿಂದ ರ್ಯಾಂಪ್ ಶುರುವಾದರೆ ಇಲ್ಲಿ ಕೊಲಂಬಿಯಾ ಏಷ್ಯಾ ಹಾಸ್ಪಿಟಲ್ ಇಲ್ಲಿದೆ ಕೊಲಂಬಿಯಾ ಏಷ್ಯಾದ ಹತ್ರ ಅದು ಸ್ವಲ್ಪ ಮುಂದೆ ಹೋಗಿ ಅಲ್ಲಿ ಇಳಿತದೆ ಹಾಗಾಗಿ ಇದು ಫ್ಲೈಓವರ್ ಅಂದಲ್ಲೇ ಇದನ್ನು ನಾವು ಮುಗಿಸ್ತಾ ಇದ್ದೀವಿ ಫ್ಲೋರ್ ಲಿಫ್ಟ್ನ ನಾವು ಮಾಡಲಿಕ್ಕೆ ಹೋಗ್ತಾ ಇಲ್ಲ 20 ವರ್ಷಗಳ ಹಿಂದೆ ನಿರ್ಮಾಣವಾದಂತಹ ಮುಂಬೈ ಮತ್ತು ಪುಣೆ ಹೈವೇ ಪುಣೆ ಭವಿಷ್ಯವನ್ನೇ ಬದಲಾಯಿಸಿತು ಈ ಒಂದು ಮೈಸೂರು ಮತ್ತು ಬೆಂಗಳೂರು ನಡುವಿನ 10 ಪಥದ ರಾಷ್ಟ್ರೀಯ ಹೆದ್ದಾರಿ 2022 ನಂತರ ಮೈಸೂರಿನ ಪ್ರಗತಿಯ ಇತಿಹಾಸದಲ್ಲಿ ಒಂದು ಹೊಸ ಅಧ್ಯಾಯವನ್ನೇ ಪ್ರಾರಂಭ ಮಾಡಲಿದೆ